RX100 ಗಾಡಿ ಆಗ್ತೀನಿ ಅಣ್ಣ. rx100 ಗಾಡಿ ಎದಕ್ ತೋಡಿ ಅಂತ ಕೇಳ್ತಾ ಹೆಂಗ ಹೋಗ್ತೀನಿ. rx100 ಅಂದ್ರೆ rx100 ಬ್ರ್ಯಾಂಡ್ ಅಂತಾನೆ ಇದಕ್ಕೆ ಗೊತ್ತದೇನ. ಈ ಗಾಡಿ ಮುಂದೆ ಯಾವ ಗಾಡಿನೂ ಇಲ್ಲ ಅಣ್ಣ. ಈ ಗಾಡಿ ಸೌಂಡ್ ಅದ್ ನೋಡೋಣ. ಈ ಗಾಡಿ ಸೌಂಡ್ ಮುಂದೆ ಯಾವ ಗಾಡಿ ಸೌಂಡ್ ಬರಲ್ಲ ನೋಡ. ಆ ರೇಂಜಿಗೆ ಸೌಂಡ್ ಅದ ಇದು ಗಾಡಿ. ಬರೀ ಹಿಂಗ್ ಎಕ್ಸ್ಲೇಟರ್ ಕೊಡನಿ ಒಮ್ಮತ್ತ ಗಾಡಿ ಕಿವಿ ಕಲಸ ಬೇಕಣ ಎಲ್ಲರೂ. ಆ ರೇಂಜಿಗೆ ಸೌಂಡ್ ಬರ್ತದ. ಹಿಂಗ್ ಒಂದ್ ಏರಿಯಾ ಒಳಗೆ ಹೋದೆ ಅಂತ ತಿಳ್ಕೋಣ. ಅಲ್ಲಿ ನೀವು ಸುತ್ತಮುತ್ತ ಹುಡುಗರ ಗೊತ್ತಾ rx100 ಬಂತ್ಲೆ ಗಾಡಿ ಇವನೇ ಬಂದಲ್ಲಿ ಅಂತ ಅದನ್ನ ನಮ್ ಗಾಡಿ ಅದು ಗೊತ್ತದ ನಿನಗೆ. ಮತ್ತೆ ಮೈಲೇಜ್ ಎಷ್ಟು ಕೊಡ್ತಾಣ ನೋಡಪ್ಪ, ಗಾಡಿ ತಿಂಡಿ ಮೇಲೆ ತಗೊಂಡಿನ ಮೇಲೆ ಪೆಟ್ರೋಲ್ ತಿಂಡಿ ಮೇಲೆ ಹಾಕಿ ಹೊಡಿತೀನಿ. rx100 ಇಟ್ಕೊಂಡವ್ರು ಮೈಲೇಜ್ ಗಿಲೇಜ್ ಚೆಕ್ ಮಾಡಂಗಿಲ್ಲ, ಸುಮ್ಮ ಗಾಡಿ ಹೊಡಿತಿರ್ತಾರ ಹಂಗೆ. ಇದು ಗಾಡಿ ಇಟ್ಕೊಂಡಿದ್ ಇನ್ನೊಂದ್ ಫೈದಾ ಏನೋ ಗೊತ್ತೇನ, ನಮ್ ಹುಡುಗಿ ಮನೆ ಅದಕ್ಕೆ ಕಡಿ ಹಿಂಗ ಅಲ್ಲಿ ಓದ್ತೀವಿ ಹಿಂಗ ಬರೇ ಗಾಡಿ ಒಂದ್ಸಲ ಹಿಂಗ್ ರೇಸ್ ಮಾಡಿದ್ರೆ ಸಾಕು. ಅಕ್ಕಿ ಹಿಂಗ್ ಓಡಿ ಬಂದ್ ನಿಂತ ಬಿಡ್ತಾ. ಅಕ್ಕಿನಿಂದ ಅವ್ರ ಅವನು ಬರ್ತಾವ ಗಾಡಿ. rx100 ಬೇರೆ ಟ್ಯಾಗ್ ಮತ್ತೆ ಶೇರ್ ಹೊಡೆದ್ ಬಿಡ್ರಿ.